ಎಲ್ರಿಗೂ ನಮಸ್ಕಾರ. ಗುಡ್ಡುಗೆ ಇವತ್ತು ಗ್ರೂಮಿಂಗ್ ಡೇ. ಹೆಚ್ಚಾಗಿ ನಾನು ಗುಡ್ಡುನ ಹೊರಗಡೆ ಕರ್ಕೊಂಡೋಗಿ ಗ್ರೂಮ್ ಮಾಡಿಸೋದು ತುಂಬಾ ಕಡಿಮೆ. ಮನೆಗೆ ಕರೆಸಿ ಗ್ರೂಮ್ ಮಾಡಿಸ್ತೀನಿ. ಈ ಸಾರಿ ನಾನು ಕಡಲ್ ಸರ್ವಿಸ್ ಅವ್ರನ್ನ ಮನೆಗೆ ಕರೆಸಿದ್ದೀನಿ. ಇವರು ಹೆಸರಿಗೆ ತಕ್ಕ ಹಾಗೆ ಕಡಲಾಗೆ ತುಂಬಾ ಸ್ವೀಟಾಗಿ ಗುಡ್ಡುಗೆ ಸರ್ವಿಸ್ ಕೊಟ್ಟರು. ಗುಡ್ಡು ಅಂತೂ ಇವ್ರ ಜೊತೆ ತುಂಬಾ ಕಂಫರ್ಟ್ ಫೀಲ್ ಮಾಡ್ತಾ ಇದ್ಲು. ನನಗೆ ಇವ್ರ ಸರ್ವಿಸ್ ತುಂಬಾ ಇಷ್ಟ ಆಯಿತು. ನಾನಿಲ್ಲಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಗುಡ್ಡು ತುಂಬಾ ಹ್ಯಾಪಿಯಾಗಿ ಇವ್ರು ಕೊಡೋ ಎಲ್ಲ ಸರ್ವಿಸ್ ಕೂಡ ತಗೊಂಡ್ಲು. ನೀವು ಏನಾದರೂ ನಿಮ್ಮ ಪೆಟ್ಸ್ಗೆ ಗ್ರೂಮಿಂಗ್ ಮಾಡಿಸ್ಬೇಕಂದ್ರೆ ಕಡಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.